ತಾಯಿ ಇಲ್ಲಿ ಬಲಭಾಗಕ್ಕೆ ತಿರುಗಿ ಕಾಳಿಕಾದೇವಿ ವಾಗ್ದಾನ ನೀಡಲು ಅಂತ ಹೇಳಿದ್ರೆ ನಿಮ್ಮ ಕೆಲಸ ಆಗೋದು ಶತಸಿದ್ಧ. ಅದಾಗಿದ್ರೆ ಬಲ್ಕಡೆ ಕೊಡ ಇಲ್ಲ ಎಡಕಡೆ ಕೊಡಮ್ಮ. ಮುದೋಳು ಮುದೋಳಿಂದ ಸೋಲಾಪುರ್ಗೆ ಹೋಗಿದ್ದ ಗುರುಗಳು ಅದನ್ನ ಹೇಳಿದ್ರು ಸೋಲಾಪುರದಲ್ಲಿ ಇದ್ದಾನೆ ಅಂತ. ಸೋಲಾಪುರ ಸೈಡ್ ಅಲ್ಲಿ ಇದ್ದಾನೆ ಒಂದು ರೂಮ್ ಅಲ್ಲಿ, ನಾಲ್ಕೈದು ಜನ ಇದಾರೆ ಅಂದ್ರು. ಅಲ್ಲಿ ಹೋಗಿ ಒಂದು ಇನ್ನೊಬ್ರು ಅವ್ರ ಫ್ಯಾನಿಂದ ತಗೊಂಡು ನಂಬರ್ ಫೋನ್ ಮಾಡಿದ್ದ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಸರ್, ಈಗ ಅಗೋರಿಗಳದ್ದು ಏನು ವಿದ್ಯೆ ಇದೆಯೋ ಅದೇ ರೀತಿನೇ ನಾವು ಈ ಪೂಜೆ ಪೂಜೆಗಳಿಗೆ ಮಾಡೋದಕ್ಕ, ವಾಮಾಚಾರ ಕಟ್ಟು ಕಟ್ ಮಾಡೋದಕ್ಕ, ಸರ್ಪಶಾಂತಿ ಇದು ಕಟ್ ಮಾಡೋದಕ್ಕ, ಮತ್ತೆ ನವಗ್ರಹ ಇದ್ರೆ ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಭಾನುವಾರ ಅಮಾವಾಸ್ಯೆ ಪೌರ್ಣಮಿನಲ್ಲಿ ತಾಯಿಯ ವಾಗ್ದಾನ ಆಗತ್ತೆ. ನನ್ನ ಹಿಂದೆ ಕಾಣ್ತಾ ಇರ್ತಕ್ಕಂಥ ಕಾಳಿಕಾದೇವಿಯ ವಾಗ್ದಾನ ಆಗತ್ತೆ. ತಾಯಿ ನಿಮ್ಮ ಸಮಸ್ಯೆ ನೀವು ತಾಯಿ ಮುಂದೆ ಹೇಳ್ಕೊಂಡ್ರೆ, ತಾಯಿ ಏನಾದರೂ ಬಲ್ಬ ತಿರುಗಿದ್ರೆ ನಿಮ್ಗೆ ಕೆಲಸ ಆಗೋದು ಶತಸಿದ್ಧ ಅಂತ ಹೇಳಲಾಗತ್ತೆ. ಹಾಗೆ ಇಲ್ಲಿರ್ತಕ್ಕಂಥ ಕಾಳಿಕಾದೇವಿ ಹತ್ರ ಇರ್ತಕ್ಕಂಥ ಒಂದು ಸಣ್ಣದ ತ್ರಿಶೂಲವನ್ನು ಕೊಟ್ಟು ಯಾರು ಬಂದಿರ್ತಾರೆ ಸಮಸ್ಯೆ ಅಂತ ಹೇಳಿ ಅವ್ರ ಫ್ಯಾಮಿಲಿನಲ್ಲಿ ಯಾರನ್ನಾದ್ರೂ ಕೂರಿಸಿ ಆ ಸಮಸ್ಯೆ ಏನಿದೆ ಅಂತ ಅವರೇ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಅರಿವಿಲ್ದಂಗೆ ಕಣ್ಣು ಮುಚ್ಕೊಂಡು ಹೇಳ್ತಾರೆ. ಕೊನೆಗೆ ಆ ಸಮಸ್ಯೆ ಯಾವ ತರ ಆಯ್ತು, ಆ ಸಮಸ್ಯೆಗೆ ಪರಿಹಾರ ಏನು ಅಂತಾನು ಅವ್ರು ಹೇಳ್ತಾರೆ. ಇದೊಂಥರ ವಿಚಿತ್ರವಾದ ವಿಶೇಷವಾದಂತ ಪರಿಣಾಮಗಳನ್ನ ತೋರಿಸುವಂತ ಘಟನೆಗಳು. ಸೊ ಅದನ್ನೆಲ್ಲ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಕೇಳಿದಕ್ಕೆ ಅವ್ರು ಹೇಳೋದು ಅಗೋರಿಗಳ ಏನು ಪದ್ಧತಿಗಳಿರತ್ತೆ, ಅಗೋರಿ ವಿದ್ಯೆಗಳೇನಿರತ್ತೆ, ಆ ತರ ಪರಿಹಾರ ಆಗತ್ತೆ, ಅದರಲ್ಲೇ ಪರಿಹಾರ ಮಾಡುವಂಥದ್ದು ಅಂತ. ಸ್ನೇಹಿತರೆ, ನಾನಿವತ್ತು ಬಂದಿದ್ದೀನಿ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿಲಿ ಇರ್ತಕ್ಕಂಥ ಕಾಳಿಕಾದೇವಿ ದೇವಸ್ಥಾನಕ್ಕೆ. ಬನ್ನಿ ಸ್ನೇಹಿತರೆ, ಈ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷವಾಗಿರುತ್ತೆ, ಹೇಗೆ ನಡೆಯುತ್ತೆ, ಆ ತ್ರಿಶೂಲದ ಶಾಸ್ತ್ರ ಏನು, ಹಾಗೆ ತಾಯಿ ವಾಗ್ದಾನಗಳೇನು, ಅದೆಲ್ಲ ಪ್ರತಿಯೊಂದನ್ನು ಕವರ್ ಮಾಡ್ತಾ ಹೋಗ್ತೀನಿ. ಅದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರಕ್ಕರ್. ಸ್ನೇಹಿತರೆ, ಹಾಗೆ ಆ ತ್ರಿಶೂಲದ್ದು ಇವನ್ ನಾನು ಕೂಡ ಪ್ರಯತ್ನ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಪ್ರಯತ್ನ ಮಾಡ್ತೀನಿ ಆ ತ್ರಿಶೂಲ ಇಟ್ಕೊಂಡು ಏನೆಲ್ಲ ಆಗತ್ತೆ, ಯಾವ ರೀತಿ ಆಗತ್ತೆ ಪವಾಡಗಳು ಎಲ್ಲ ಬನ್ನಿ, ಎಲ್ಲ ತೋರಿಸ್ತಾ ಹೋಗ್ತೀನಿ. ಲೆಟ್ ಅಸ್ ಜಾಯಿನ್. ವಾಗ್ದಾನ ಆಗತ್ತೆ ತಾಯಿದು, ಕೆಲಸ ಆಗತ್ತೆ ಅಂದ್ರೆ ಬಲ್ಭಾಗ ತಿರುಗತ್ತೆ, ಕೆಲಸ ಆಗಲ್ಲ ಅಂದ್ರೆ ಎಡ್ಭಾಗ ತಿರುಗತ್ತೆ. ಅದು ಯಾವತ್ತು ಯಾವತ್ತಿರತ್ತೆ ಸರ್? ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ ಪೌರ್ಣಮಿ ದಿವಸ ಸರ್. ಇಷ್ಟು ದಿವಸ? ಇಷ್ಟು ದಿವಸ. ಯಾವ ಟೈಮಲ್ಲಿ ಇರುತ್ತೆ? ಮಧ್ಯಾಹ್ನ 12 ಸಾಯಂಕಾಲ 6 ಇರುತ್ತೆ ಸರ್. ಮಧ್ಯಾಹ್ನ 12 ಸಾಯಂಕಾಲ 6 ಇರುತ್ತೆ ಸರ್. ಅವಾಗ ಬಂದಾಗ ವಾಗ್ದಾನ ಕೇಳಿದೆ. ಮಗು ಕಣ್ಣು ಆಪರೇಷನ್ ಆಗಿ 8 ಅಂತೆ. ಆ ಕಣ್ಣು ಬತ್ತೈತೆ ಇಲ್ಲ ಚೆನ್ನಾಗೈತೆ ಅನ್ನಾಗಿದ್ರೆ ಬಲ್ಕಡೆ ಕೊಡೋ, ಇಲ್ಲ ಹೋಗೈತೆ ಅಂದ್ರೆ ಎಡಕಡೆ ಕೊಡಮ್ಮ. ಈ ವೇಷಭೂಷಣ ಎಲ್ಲ ನೋಡಿದ್ರೆ ನನಗೆ ಈ ಅಗೋರಿಗಳು ನೆನಪಾಗ್ತಾರೆ. ಹೌದು ಸರ್. ನಿಮ್ಗೇನಾದರೂ ಆ ಥರ ಏನಾದರೂ? ಸರ್, ನಾನು ವಿದ್ಯೆ ಕಲ್ತಿರೋದು ಅಗೋರಿಗಳ ಹತ್ರನೇ. ಓಕೆ ಸರಿ. ನಮ್ಮ ಗುರುಗಳು ಅಗೋರಿಗಳಿದ್ದಾರೆ, ಅವ್ರ ಹತ್ರನೇ ವಿದ್ಯೆಗಳು ಕಲ್ತಿರೋದು. ಅವ್ರ ಲೆಕ್ಕಾಚಾರದಾಗೆ ಅಗೋರಿ ಲೆಕ್ಕಾಚಾರದಲ್ಲೇ ನಾವು ಏನೇ ಪೂಜೆ ಮಾಡಿದ್ರು ಅದೇ ಲೆಕ್ಕಾಚಾರದಲ್ಲಿ ಅಗೋರಿ ಪೂಜೆಗಳೇ ನಾವು ಮಾಡೋದು. ಹೌದಾ? ಹೌದು.
ಯಾವ್ಯಾವ ಥರ ಸಮಸ್ಯೆ ನಿವಾರಣೆ ಮಾಡಿಕೊಡ್ತೀರಿ ನೀವು ಸರ್? ಪ್ರತಿ ಏನೇ ಸಮಸ್ಯೆ ಇರಲಿ ಸರ್, ಫ್ಯಾಮಿಲಿ ತವನಿಂದ ಹಿಡಿದು ದೇಹ ತವನಿಂದ ಹಿಡಿದು ಏನೇ ವಾಮಾಚಾರದಾಗಿರ್ಬೋದು ಅಥವಾ ನವಗ್ರಹಗಳದಾಗಿರ್ಬೋದು ಸರ್ಪಶಾಂತಿದಾಗಿರ್ಬೋದು ಗಡದೋಷದಾಗಿರ್ಬೋದು ಪ್ರತಿಯೊಂದು ಏನಕ್ಕೆ ಮಾಟಮಂತ್ರಗಳು ಎಲ್ಲ ರೀತಿನೂ ಮಾಡ್ತೀವಿ. ವೇತಾತ್ಮಗಳದು ಎಲ್ಲ ರೀತಿನೂ ಮದುವೆ ಆದ್ರೂ ಸೆಟ್ ಆಗ್ತಾ ಇಲ್ಲ ಅಂತ ಹಾಗಿದ್ರೆ ಬಲ್ಕಡೆ ಕೊಡೋ, ಇಲ್ಲ ಏನೋ ತೊಂದರೆ ಇದ್ದು ಮಾಡಿಸ್ಕೊಂಡಂಗೆ ಎರಡ್ಕಡೆ ಕೊಡೋ. ಮುದೋಳಿಂದ ಬಂದಿರೋದು ಇವ್ರ ಮನೇಲಿ ಒಂದು ತೊಂದರೆ ಇತ್ತು, ಇವ್ರ ಮಾವ ಮನೇಲಿ. ಅವ್ರ ಮನೇಲಿ ತೊಂದರೆ ಸರಿ ಇತ್ತು ಇಲ್ಲ ಅಂತ ನೀವೇ ಕೇಳಿ ಸರ್. ಏನಾಗಿತ್ತು ಸರ್? ಅವನು ಮನೆ ಬಿಟ್ಟು ಹೋಗಿದ್ದ ಸ್ವಲ್ಪ ಸಾಲ ಮಾಡಿ ಗೆಳೆಯರದಿಂದ, ಅದು ಇವ್ರ ಹತ್ರ ಕೇಳಿದಕ್ಕೆ ಸೋಲಾಪುರದಲ್ಲಿ ಇದ್ದಾರೆ ಅಂತ ಹೇಳಿದರು. ಹೀಗಾಗಿ ಅಲ್ಲಿ ಸೋಲಾಪುರದಲ್ಲಿ ಮಾಡಿ ಕೇಳಿದಾಗ ಅಲ್ಲಿ ಸಿಕ್ಕ ಕರ್ಕೊಂಡು ಬಂದಿದ್ದೆ. ಅಂದರೆ ಇವರು ಇಲ್ಲೇ ಹೇಳಿದ್ರ ಸೋಲಾಪುರದಲ್ಲಿದ್ದಾನೆ ಅಂತ? ಆ ಹುಡುಗ ಯಾರು ಹೋಗಿದ್ದು? ನಮ್ಮ ಮಾಮನ ಮಗ. ಮಗ? ಸೊ ಆ ಹುಡುಗ ಸಾಲ ಮಾಡಿಕೊಂಡು? ಸಾಲ ಅಲ್ಲ, ಫ್ರೆಂಡ್ಶಿಪ್ ಒಳಗೆ ಸಾಲ ಮಾಡಿದ್ದು. ಓಕೆ ಓಕೆ ಓಕೆ. ಸೊ ಅದು ನೀವು ಯಾವ್ದು ಹೇಳಿದ ಊರು? ಸೋಲಾಪುರ. ಅಲ್ಲಲ್ಲ, ನಿಮ್ಮೂರು? ಮುದೋಳು. ಮುದೋಳು, ಮುದೋಳು. ಮುದೋಳಿಂದ ಸೋಲಾಪುರ್ಗೆ ಹೋಗಿದ್ದ ಗುರುಗಳು ಅದನ್ನು ಹೇಳಿದ್ರು ಸೋಲಾಪುರದಲ್ಲಿದ್ದಾನೆ ಅಂತ. ಸೋಲಾಪುರ ಸೈಡಲ್ಲಿದ್ದಾನೆ ಒಂದು ರೂಮಲ್ಲಿ, ನಾಲ್ಕೈದು ಜನ ಇದ್ದಾರೆ ಅಂದರು. ಅಲ್ಲಿ ಹೋಗಿ ಒಂದು ಇನ್ನೊಬ್ಬರು ಅವ್ರ ಫ್ರೆಂಡಿಂದ ತೊಗೊಂಡು ನಂಬರ್ ಫೋನ್ ಮಾಡಿದ್ದ, ಅವ್ನು ಕಾಂಟ್ಯಾಕ್ಟ್ ಮಾಡಿ ಅವ್ನು ಸೋಲಾಪುರ. ಅಂದರೆ ಇದೊಂದು ದಾರಿ ಸಿಕ್ತು ನಿಮಗೆ, ಆ ಭಾಗದಲ್ಲಿದ್ದಾನೆ ಅಂತ ಹೇಳಿ ಒಂದು ದಾರಿ ಸಿಕ್ತು. ಅದೇ ಥರ ಸರ್ಚ್ ಮಾಡಿದ್ರೆ ಸಿಕ್ದ. ಅದೆಲ್ಲ ಹೆಂಗೆ ಗೊತ್ತಾಗುತ್ತೆ ಗುರುಗಳದೆಲ್ಲ ಸರ್? ಅದು ಕಲ್ತಿರೋ ವಿದ್ಯೆ ಅಂದರೆ ಅಗೋರಿ ವಿದ್ಯೆಗಳ ಸರ್. ಅಗೋರಿ ವಿದ್ಯೆಗಳು, ಅಗೋರಿ ವಿದ್ಯೆಗಳು. ಹಂಗಾಗಿ ಕೂತಾಗ ಪೂಜೆ ಕೂತಾಗ ಆ ತಾಯಿಯವ್ರು ತಿಳಿಸ್ಕೊಡ್ತಾರೆ. ಹೌದಾ? ಸೂರ್ಯಗಳದ್ದು ಏನು ವಿದ್ಯೆ ಇದೆಯೋ ಅದೇ ರೀತಿನೇ ನಾವು ಈ ಪೂಜೆ ಪೂಜೆಗಳಿಗೆ ಮಾಡೋದಕ್ಕೆ, ವಾಮಾಚಾರ ಕಟ್ಟು ಕಟ್ ಮಾಡೋದಕ್ಕೆ, ಸರ್ಪಶಾಂತಿದು ಕಟ್ ಮಾಡೋದಕ್ಕೆ, ಮತ್ತೆ ನವಗ್ರಹಗಳದು ಮತ್ತೆ ಗರುಡ ದೋಷದ ಎಲ್ಲ ಕಟ್ ಮಾಡೋದಕ್ಕೆ ವಿಚಿತ್ರವಾದ ವಿಚಿತ್ರವಾದ ರಂಗೋಲಿಗಳು ಹಾಕ್ತೀವಿ ನಾವು. ಅದಕ್ಕೊಂದು ಉದಾಹರಣೆ ಇಲ್ಲಿದೆ. ಓ, ಈ ತಾಯಿ ಮುಂದೆ ಹಾಕಿರೋ ರಂಗೋಲಿನಾ? ಹೌದು ಸರ್. ಇದು ಅಗೋರಿಗಳು ಬಳಸಂತ ಬಳಸುವಂತ ಮಾಡುವಂತ ಇದು ರಂಗೋಲಿ ಸರ್, ವಿಚಿತ್ರವಾಗಿ ಇರ್ತದಲ್ಲ. ಇದು ಯಾವುದೇ ರೀತಿ ಒಂದು ಪುಸ್ತಕದಲ್ಲಿ ಸಿಗಲ್ಲ, ಯಾರು ಅದನ್ನ ಬಳಸಕ್ ಹೋಗೋದಿಲ್ಲ ಸರ್. ಇದೆಲ್ಲ ಅಗೋರಿ ವಿದ್ಯೆಗಳು. ಅಗೋರಿ ವಿದ್ಯೆಗಳು ಸರ್. ಹೌದು ಸರ್. ನನಗೆ ಎಲ್ಲದಕ್ಕಿಂತ ಕುತೂಹಲ ಅಂದ್ರೆ ಗುರುಗಳೇ, ಸರ್ ಇಲ್ಲಿ ದೇವಸ್ಥಾನ ಇಲ್ಲ, ಇಲ್ಲಿ ಮರದ ಕೆಳಗೆ ತಾಯಿ ಕಾಳಿಕಾದೇವಿ ಇರುವಂತದ್ದು ಸರ್. ಸರ್, ಅದಕ್ಕೆ ಇನ್ನ ತಾಯಿ ಆಜ್ಞೆ ಆಗಿಲ್ಲ. ಹೌದಾ? ಆಜ್ಞೆ ಆದ್ರೆ ಅದು ದೊಡ್ಡ ಮಟ್ಟದಲ್ಲೇ ದೇವಸ್ಥಾನ ನಡೆಯುತ್ತೆ. ಆ ತಾಯಿ ಇನ್ನ ಜಾಗ ಎಲ್ಲ ಗುರುತು ಮಾಡ್ಕೊಂಡಿದ್ರೆ? ಜಾಗ ಎಲ್ಲ ಗುರುತಾಗಿದೆ ಸರ್, ಈಗಾಗಲೇ ಜಾಗ ಭೂಮಿ ಪೂಜೆ ಎಲ್ಲ ನಡೆದಿದೆ. ಮೂರು ತಿಂಗಳಿಂದ ಭೂಮಿ ಪೂಜೆ ನಡೆದಿದೆ. ಭೂಮಿ ಪೂಜೆ ನಡೆದ್ಮೇಲೆ ಇಷ್ಟು ದಿನ ಅಂತ ಸಮಯ ಇರುತ್ತೆ, ಆ ತಾಯಿ ಕೊಟ್ಮೇಲೆ ಪಾಯಿ ಪೂಜೆ ಮಾಡಿ ಕಟ್ಟಡ ಕೆಲಸ ಶುರು ಮಾಡ್ತೀರಿ. ತಾಯಿ ವಾಗ್ದಾನ ಆಗೋವರೆಗೂ ಮಾಡೋದಿಲ್ಲ ಸರ್. ಆಗಲ್ಲ ಸರ್, ಏನೇ ನಡೆದ್ರು ಆ ಅಮ್ಮ ಹೇಳ್ದಂಗೆ ನಡೆಯುತ್ತೆ ಸರ್. ಸೊ ಹಾಗಾಗಿ ಮರದ ಕೆಳಗೇನೆ ಇದೆ ತಾಯಿ. ಹೌದು ಸರ್, ಹೌದು ಸರ್. 10 ವರ್ಷಕ್ಕೆ ಇಲ್ಲಿ ಸರ್ ಇದೇ ತರ ಇದೆ. ವಾಗ್ದಾನ ಸಿಕ್ಕಿದ್ಮೇಲೆ ಮಾಡ್ತೀರಿ? ಮಾಡ್ತೀರಿ ಸರ್, ಖಂಡಿತ ಮಾಡ್ತೀರಿ.